ಫ್ರೆಶ್ ಆಗಿ ತಂದು ಯೂಸ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಂಬೆಹಣ್ಣು ನಾನು ಹಿಂಡಿಟ್ಟಿರ್ತೀನಲ್ವಾ, ಆ ಸಿಪ್ಪೆನ ಬಿಸಾಕಲ್ಲ, ಈ ಥರ ಒಂದು ಬೌಲಲ್ಲಿ ಹಾಕಿಟ್ಕೊಂಡ್ರೆ ನಾನು ಆದಷ್ಟು ಕಡಿಮೆ ಯೂಸ್ ಮಾಡಿದ್ದೀನಿ. ಹೇಗೆ ಕಡಿಮೆ ಯೂಸ್ ಮಾಡಿರೋದನ್ನ ಹೇಗೆ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ, ಮನೇಲಿ ಏನಾದರೂ ಸಾಮಾನು ಖಾಲಿ ಆದರೆ ನಂಗೆ ಸಡನ್ನಾಗಿ ಹೇಳೋದಕ್ಕೆ ಗೊತ್ತಾಗಲ್ಲ. ಸೊ ಅದಕ್ಕೆ ಪೇಪರಲ್ಲಿ ಬರೆದಿಟ್ಬಿಟ್ರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶ್ರೀಕರ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ನಂದು ಫ್ರಿಡ್ಜ್ ಆರ್ಗನೈಸ್ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾನು ಮೊದಲು ಫ್ರಿಡ್ಜಲ್ಲಿ ಹೇಗೆ ತುಂಬ್ತಾ ಇದೆ ಅಂದರೆ 20 ಡೇಸ್ಗೆ ಆಗೋಷ್ಟು ತರಕಾರಿ, ಸೊಪ್ಪು ಮತ್ತು ಕಾಳು ಕಡ್ಡಿ ಎಲ್ಲ ಕಾಳುಗಳೆಲ್ಲ ಫ್ರಿಡ್ಜಲ್ಲಿ ತುಂಬ್ತಾ ಇದೆ. ಅಂದರೆ ಇಲ್ಲೆಲ್ಲ ನಮ್ಮ ಮನೆ ಸೈಡ್ ನಮ್ಮ ಅತ್ತೆ ನಮ್ಮಮ್ಮ ಎಲ್ಲರೂ ಅದೇ ಥರ ಸ್ಟೋರೇಜ್ ಮಾಡ್ತಾಯಿದ್ರು. ಸೊ ನಾನು ಅದನ್ನೇ ಫಾಲೋ ಮಾಡಿ ಅದೇ ಥರ ಸ್ಟೋರೇಜ್ ಮಾಡ್ತಾಯಿದ್ದೆ. ಸೊ ಇತ್ತೀಚೆಗೆ ಅದೆಲ್ಲ ಯೂಸ್ ಮಾಡೋಕ್ಕೆ ತುಂಬ ಪ್ರಾಬ್ಲಮ್ಸು. ಎಷ್ಟು ಬೇಕೋ ಅಷ್ಟು ತರಿಸ್ಕೊಳ್ಳೋಣ, ತುಂಬ ಏನು ದೂರ ಹೋಗೋಗಿಲ್ಲ, ಬೇಕಂದಾಗ ಸಿಗುತ್ತೆ. ಸೊ ತರಕಾರಿ ಸೊಪ್ಪೆಲ್ಲ ಆದರೆ 1 ವಾರಕ್ಕಾಗುವಷ್ಟು, ಕಾಳಾದರೆ 1 ತಿಂಗಳು 1.5 ತಿಂಗಳು ತನಕ ಏನು ಹುಳ ಅಂತೂ ಏನು ಬರಲ್ಲ ಈಚೆ ಇಟ್ರು. ಸೊ ಅದಕ್ಕೋಸ್ಕರ ಮತ್ತೆ ಹೋಗಿ ತರ್ಬೋದಲ್ವಾ, ಸುಮ್ಮನೆ ಯಾಕೆ ಒಂದೇ ಸಲ ಸ್ಟೋರ್ ಮಾಡಿಕೊಂಡು, ಅಂದರೆ ಅದನ್ನು ತಿಂಗಳುಗಟ್ಟಲೆ ಇಟ್ಬಿಟ್ಟು ಆ ಕೋಲ್ಡಲ್ಲಿ ಇಟ್ಟಿರೋದನ್ನ ನಾವು ತಿನ್ನೋದು ಆರೋಗ್ಯ ಹಾಳಾಕೋದಕ್ಕಿಂತ ಫ್ರೆಶ್ ಆಗಿ ಯೂಸ್ ಮಾಡೋಣ ಅಂತ ನಮ್ಮ ಹಸ್ಬೆಂಡು ಕೂಡ ಅದೇ ಸಜೆಸ್ಟ್ ಮಾಡಿದ್ರು. ಸೊ ಆ ಥರನೇ ಮಾಡು, ಸುಮ್ಮನೆ ಏನಕ್ಕೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ತಣ್ಣಗಾಗಿರೋದನ್ನ ಮತ್ತೆ ಬೇಯಿಸ್ಕೊಂಡು ತಿಂದರೆ ಅದ್ರದ್ದು ಫ್ರೆಶ್ನೆಸ್ಸು ಮತ್ತು ಅದು ಟೇಸ್ಟ್ ಕೂಡ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಆದಷ್ಟು ಎಷ್ಟು ಕಡಿಮೆ ಯೂಸ್ ಆಗುತ್ತೋ ಅಷ್ಟು ಫ್ರಿಡ್ಜ್ನ ಕಡಿಮೆ ಯೂಸ್ ಮಾಡೋಣ ಅಂತ ಕಡಿಮೆ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾನು ನನ್ನ ಫ್ರಿಡ್ಜ್ನ ಹೇಗೆ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಏನೇನು ಸ್ಟೋರ್ ಮಾಡಿದ್ದೀನಿ ಅನ್ನೋದನ್ನ ನಿಮಗೆ ಇವತ್ತು ತೋರಿಸ್ತೀನಿ, ಆಯಿತಾ? ಬನ್ನಿ ಈ ವಿಡಿಯೋ ನೋಡಿ. ನಾನು ಫ್ರಿಡ್ಜಲ್ಲಿ ಯಾವ್ಯಾವ ಥರ ಜೋಡಿಸ್ತೇನೆ. ನಾನು ಆದಷ್ಟು ಕಮ್ಮಿ ಯೂಸ್ ಮಾಡ್ತಾ ಇದ್ದೀನಿ. ಇತ್ತೀಚೆಗಂತೂ ಫ್ರಿಡ್ಜ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆನ ಯೂಸ್ ಮಾಡಿ ಆದಷ್ಟು ಫ್ರೆಶ್ ಆಗಿ ಹಾಲು ತಂದ್ರೂ ಅಷ್ಟೇ, ತರಕಾರಿಗಳನ್ನೂ ಅಷ್ಟೇ ತುಂಬ ಕಡಿಮೆ ದಿನ ಇಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ 1 ವೀಕಿಗೆ ಹೋಗಿ ತೊಗೊಂಡ್ಬರ್ಬೋದು. ಇಲ್ಲಿ ನಮ್ಮೂರಲ್ಲೇ ಸತ್ತೆ ಆಗ್ತಾ ಇರೋದ್ರಿಂದ ಸೊ ಅಲ್ಲೇ ಹೋಗಿ ತೊಗೊಂಡ್ಬರ್ಬೋದು. ಅದ್ರ ಜೊತೆ ಕಾಳನ್ನು ಅಷ್ಟೇ 1 ತಿಂಗಳು 1.5 ತಿಂಗಳು ಆಗೋ ತನಕ ಏನು ಹುಳ ಬರಲ್ಲ ಈಚೆ ಇಟ್ರು. ಸೊ ಯೂಸ್ ಮಾಡಿ ಮತ್ತೆ ಹೊಸದಾಗಿ ಫ್ರೆಶ್ ಆಗಿ ತಂದರೆ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡ್ಬರ್ತಾ ಇದ್ದೀವಿ. ಹೇಗೆ ಕಡಿಮೆ ಯೂಸ್ ಮಾಡಿರೋದನ್ನ ಹೇಗೆ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಕೆಲವು ಟಿಪ್ಸ್ ಕೂಡ ನಿಮಗೆ ಹೇಳ್ತೀನಿ. ನಾನು ಅಂದರೆ ತರಕಾರಿ ಇಡೋದಕ್ಕಾಗಿರ್ಬೋದು, ಸೊಪ್ಪಿಡೋದಕ್ಕಾಗಿರ್ಬೋದು, ಯಾವ ಥರ ಯೂಸ್ ಮಾಡ್ಕೊತಾ ಇದ್ದೀನಿ ಫ್ರಿಡ್ಜ್ನ, ಮತ್ತು ಅದಕ್ಕೆ ಯಾವ ಥರ ಹಾಳಾಗದೇ ಇರೋ ರೀತಿ. ಅಂದರೆ ಕೆಲವು ಸಲ ತುಂಬ ಕೋಲ್ಡ್ ಇರುತ್ತೆ, ಕೆಲವು ಸಲ ತುಂಬ ಕೋಲ್ಡ್ ಎಲ್ಲ ಏನಿರಲ್ಲ. ಸೊ ಆ ಟೈಮ್ಗಳಲ್ಲಿ ಹೇಗೆ ನಾವು ತರಕಾರಿ ಮತ್ತು ಸೊಪ್ಪನ್ನೆಲ್ಲ ಸ್ಟೋರ್ ಮಾಡ್ಬೋದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಫಸ್ಟ್ ನಾನು ನಿಮಗೆ ನಂದು ಫ್ರಿಡ್ಜು ಮೇಲ್ಗಡೆ ಆಗಿರ್ಬೋದು ಏನಿದೆ ಅನ್ನೋದನ್ನ ನಿಮಗೆ ತೋರಿಸ್ಬಿಡ್ತೀನಿ. ಆಮೇಲೆ ನಾನು ಒಳಗಡೆ ಯಾವ ರೀತಿ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ. ಇದು ನಮ್ಮ ಮನೇಲಿರುವಂಥ ಡಬಲ್ ಡೋರ್ ಫ್ರಿಡ್ಜ್. ಸೊ ಇದು ಮೇಲ್ಗಡೆ ಫಸ್ಟು ತೋರಿಸ್ಬಿಡ್ತೀನಿ. ಇಲ್ಲಿ ಫಸ್ಟ್ ಮೇಲ್ಗಡೆ ಇಲ್ಲಿ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಎಲ್ಲ ಹಾಕಿಟ್ಟಿದ್ದೀನಿ. ಇದು ಹೊಸ್ತಿಲಿಗೆ ತುಳಸಿ ಕಟ್ಟೆಗೆ ಅವೆಲ್ಲ ಹಚ್ಚೋದಿಕ್ಕೆ ಅಂತ ಸಪ್ರೇಟಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದೊಂದು ಬೌಲಲ್ಲಿ ಕಾಯಿನ್ಸ್ ಎಲ್ಲ ಇಟ್ಕೊಂಡಿರ್ತೀನಿ. ಎಲ್ಲಾದರೂ ದೇವಸ್ಥಾನಕ್ಕೆ ಅಥವಾ ಏನಾದ್ರು ಕಾಯಿನ್ಸ್ ಬೇಕಂದಾಗ ಇಲ್ಲಿ ಇಟ್ಟಿದಾಗ ತೊಗೋಬೋದು ಅಂತ. ಅದ್ರ ಜೊತೆಗೆ ಇಲ್ಲಿ ಒಂದು ಚಿಕ್ಕದು ಬೋರ್ಡ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಯಾವಾಗಲೂ ಕೋಟ್ಸ್ ಬರಿತಾ ಇರ್ತೀನಿ, ಆವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಸೊ ನನಗೆ ಏನು ಅನಿಸುತ್ತೋ ಆ ಟೈಮಲ್ಲಿ ಬರ್ಕೊತೀನಿ. ಇದು ಕೆಳಗಡೆ ಶ್ರೀ ಇಂಚರ ಅಂತ, ಇದು ನನ್ನ ಮಗಳದು, ನಂದು ನಮ್ಮ ಹಸ್ಬೆಂಡ್ ಹೆಸರು ಸೇರಿ ಆ ಥರ ಬರ್ದಿದ್ದೀನಿ ಶ್ರೀ ಇಂಚರ ಅಂತ. ಯಾಕೆಂದರೆ ಒಂಥರ ಯಾವಾಗಲೂ ಪಾಸಿಟಿವ್ ಮೈಂಡಲ್ಲಿ ಇರಬೇಕಲ್ವಾ. ಸೊ ಏನಾದ್ರು ಅನಿಸ್ದಾಗ ಆ ಥರ ಬೋರ್ಡ್ ಎಲ್ಲ ನೋಡಿದಾಗ ಓದಿದಾಗ ಒಂಚೂರು ಖುಷಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಸೊ ನೆಕ್ಸ್ಟು ಇದೊಂದು ಬೌಲಲ್ಲಿ ನಾನು ಫಿಶ್ದು ಫುಡ್ಡು, ಪೆನ್ನು ಮತ್ತು ಪೇಪರು, ಮತ್ತು ನಾನು FM ಎಲ್ಲ ಯೂಸ್ ಮಾಡ್ತೀನಲ್ವಾ. ಸೊ ಅದು FMಗೆ ರಿಮೋಟ್ ಇದೆ. ಸೊ FMದು ರಿಮೋಟು ಇಟ್ಕೊಂಡಿದ್ದೀನಿ. ಇದೊಂದು ಬೌಲ್ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಇದು ಫ್ರಿಡ್ಜ್ ಮೇಲೆ. ಇದು ರೀಸೆಂಟಾಗಿ ನಮ್ಮ ಹಸ್ಬೆಂಡು ಗೋವಾಗೆ ಹೋಗಿದ್ರು. ಸೊ ಅಲ್ಲಿ ಅವರು ತೊಗೊಂಬಂದಿದ್ದು ಇದು ತೊಗೊಂಬಂದಿದ್ದಾರೆ. ಐ ಲವ್ ಗೋವಾ ಅಂತ ಇದೆ. ಸೊ ಬಿಯರ್ ಬಾಟಲು ಯಾರು ಕುಡಿಯಲ್ಲ ನಮ್ಮ ಮನೇಲಿ, ಸದ್ಯಕ್ಕೆ ಇದಿರಲಿ ಅಂತ. ಸೊ ಇದು ಬಂದು ನಾನು ಮ್ಯಾಗ್ನೆಟ್ ಸ್ಟಿಪ್ ಇದರಲ್ಲಿ ಅಂಟಿಸ್ಕೊಂಡಿದ್ದೀನಿ. ಅಂದರೆ ಮನೇಲಿ ಏನಾದರೂ ಸಾಮಾನು ಖಾಲಿ ಆದರೆ ನಂಗೆ ಸಡನ್ನಾಗಿ ಹೇಳೋದಕ್ಕೆ ಗೊತ್ತಾಗಲ್ಲ. ಸೊ ಅದಕ್ಕೆ ಪೇಪರಲ್ಲಿ ಬರೆದಿಟ್ಬಿಟ್ರೆ ಯಾವಾಗ ಏನು ಖಾಲಿ ಆಗಿದೆ ಅಂತ ಇಲ್ಲಿ ನೋಡಿಕೊಂಡು ಅಥವಾ ಈ ಚೀಟಿ ತೊಗೊಂಡೋದ್ರೆ ತೊಗೊಂಡು ಬರ್ಬೋದು, ಮರೆಯೋದಿಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಏನೇ ಮನೆ ಐಟಮ್ಸ್ ಆಗ್ಬೋದು ಅಥವಾ ಬೇರೆ ಏನಾದ್ರೂ ಇಲ್ಲಿ ಬರ್ದು ಹಾಕಿರ್ತೀನಿ. ಸೊ ಬೇಕಂದಾಗ ತೊಗೋಬೋದು ಅಂತ ಹೇಳ್ಬಿಟ್ಟು ಮರ್ತ್ಕೊಡಲ್ಲ ಆವಾಗ. ಅದಕ್ಕೋಸ್ಕರ ಇವಾಗ ಸ್ಟಾರ್ಟಿಂಗ್ ಮೇಲ್ಗಡೆದು ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ನಂದು ಅಂದರೆ ಕುಕ್ಕಿಂಗ್ ಬೇಕ್ರಿ ಐಟಮ್ಸ್ದು, ಈಗ ಏನು ಹೇಳ್ತಾರೆ, ಕೇಕ್ ಮಾಡೋದಕ್ಕೆ ಬೇಕಿಂಗ್ ಸೋಡಾ,
ಮತ್ತು ವೆನಿಲಾ ಎಸೆನ್ಸು, ಕಸ್ಟರ್ಡ್ ಪೌಡರು, ಸೊ ಇದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ನಂದು ಆಲ್ಮೋಸ್ಟು ಅವಾಗ ಜಾಸ್ತಿ ತುಂಬಿತ್ತು. ಆ್ಯಕ್ಚುಲಿ ಇದರಲ್ಲಿ ನಾನು ಕಾಳುಗಳೆಲ್ಲ ತುಂಬಿಟ್ಟಿದ್ದೆ. ಬಟ್ ನಮ್ಮ ಹಸ್ಬೆಂಡು ಆ ಥರ ಎಲ್ಲ ಜಾಸ್ತಿ ಈ ಥರ ಇಟ್ಕೊಬಾರ್ದು, ಎಷ್ಟು ಬೇಕಷ್ಟೇ ತೋರಿಸ್ಕೋ, ಏನು ರೇಟ್ ಏನು ವೇರಿಯೇಷನ್ಸ್ ಆಗಲ್ಲ, ಸುಮ್ಮನೆ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು ಬೇಡ ಅಂತ ಹೇಳಿದ್ಮೇಲೆ ನಾನು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ದೀನಿ. ಇದು ಐಸ್ ಮೋಲ್ಡ್ ಅದು. ಸೊ ಇನ್ನು ಸ್ವಲ್ಪ ಇದೆ, ಇದು ಖಾಲಿ ಮಾಡಿದ್ಮೇಲೆ ನೆಕ್ಸ್ಟ್ ಈ ಥರ ಇಡಬಾರ್ದು. ಅಲ್ಲೊಂದು ಅಡುಗೆ ಮನೇಲಿ ಬಾಕ್ಸ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಎಕ್ಸ್ಟ್ರಾ ಏನಾದರೂ ಆದರೆ ಸ್ವಲ್ಪ ಅದ್ರಲ್ಲಿ ಇಟ್ಕೊಂಡು ಮತ್ತೆ ಫ್ರೆಶ್ ಆಗಿ ತೊಗೊಳ್ಳೋಣ, ನಾವೇನು ತುಂಬ ದೂರ ಹೋಗ್ಬೇಕಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಸೊ ಅವಾಗ ಫುಲ್ ಖಾಲಿ ಇರುತ್ತೆ ಇದು. ಬರೀ ಜಸ್ಟ್ ಐಸ್ ಕ್ರೀಮ್ಸು, ಐಸು ಆ ಥರ ಇಡೋದಕ್ಕೆ ಮಾತ್ರ ಇದು ಯೂಸ್ ಮಾಡ್ಕೊತೀನಿ. ಇನ್ಮೇಲೆ ಜಸ್ಟ್ ಇವಾಗ ಸ್ವಲ್ಪ ಕಾಳುಗಳಿದೆ, ಇದನ್ನು ಖಾಲಿ ಮಾಡಿಬಿಟ್ರೆ ನೆಕ್ಸ್ಟು ಇದರಲ್ಲಿ ಕಾಳು ಸ್ಟೋರೇಜ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾರ್ಮಲಾಗಿ ಏನು ಕೋಲ್ಡ್ ಸ್ಟೋರೇಜ್ ಬೇಕೋ ಅದನ್ನು ಮಾತ್ರ ಇಟ್ಕೊಳ್ಳೋಣ. ಎಷ್ಟು ಸಾಮಾನು ಬೇಕೋ ಅಷ್ಟು ತರಿಸ್ಕೊಳ್ಳೋಣ. ಏನಕ್ಕೆ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋದಕ್ಕಿಂತ ಫ್ರೆಶ್ ಆಗಿ ತೊಗೊಂಬಂದು ತಿನ್ನೋಣ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ದಾರೆ. ಸೊ ಅದಕ್ಕೆ ಇರಲಿ, ಒಳ್ಳೇದು ಹೇಳಿದಾಗ ಕೇಳಬೇಕಲ್ವಾ. ಸೊ ಅದಕ್ಕೆ ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ಮಿಕ್ಕಿರೋ ಈಗ ತಂದಿರೋದೆಲ್ಲ ನಾನು ಆಲ್ಮೋಸ್ಟು ಕೆಳಗಡೆ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೇ ತರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಯೂಸ್ ಆದಮೇಲೆ ಬೇರೆ ತರಿಸ್ಕೊಳ್ಳೋಣ ಅಂತ. ನೆಕ್ಸ್ಟು ಇದು ಇಲ್ಲಿ ನೋಡ್ಬೋದು. ಆಲ್ಮೋಸ್ಟ್ ನಾನು ಫ್ರಿಡ್ಜನ್ನ ತರಕಾರಿ, ಸೊಪ್ಪು, ಹಾಲು, ಮೊಸರು ಇದಿಷ್ಟು ಯೂಸ್ ಮಾಡೋದಕ್ಕೆ ಇಡೋದಕ್ಕೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಈ ಕಡೆ ನೋಡ್ಬೋದು. ಫಸ್ಟು ಇಲ್ಲಿ ತೋರಿಸ್ಬಿಡ್ತೀನಿ. ಸೊ ಇಲ್ಲಿ ಮಿಲ್ಕ್ ಏನಾದರೂ ಅಕಸ್ಮಾತ್ ನಾವು ಇಲ್ಲೇನಾದ್ರು ತಂದಿಲ್ಲ, ಅರ್ಜೆನ್ಸಿಯಿಂದ ಈಚೆ ಈ ಕಡೆಯಿಂದ ಬಂದ್ವಿ ಅಂದಾಗ ಪ್ಯಾಕೆಟ್ ತಂದರೆ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಅದು ಬಿಟ್ಟರೆ ಹೂವು, ಇಲ್ಲಿ ಮೊಸರು, ಹಾಲು ಮತ್ತು ಕೆನೆ, ಇದು ಜೊತೆಗೆ ಉಪ್ಸರ್ಕಾರ ಮಾಡಿ ಇಟ್ಟಿರ್ತೀವಲ್ಲ, ಸೊ ಅದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹೂವು ಇದಿಷ್ಟು, ಮತ್ತು ಸೊಪ್ಪನ್ನ ನಾನು ಯಾವಾಗಲೂ ಅಷ್ಟೇ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಸೊ ಈ ಥರ ಬಾಕ್ಸಲ್ಲಿ ಇಟ್ಕೊತೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿಕಾಯಿ, ಹಸಿ ಶುಂಠಿ ಮತ್ತು ತರಕಾರಿ ಎಲ್ಲ ಇದರಲ್ಲಿ ಕವರ್ ಕಟ್ಟಿ ಕವರಲ್ಲಿ ಟಿಶ್ಯೂ ಪೇಪರ್ ಹಾಕಿ ಇಡ್ತೀನಿ ಯಾವಾಗಲೂ ನಾನು. ಅವಾಗ ತುಂಬ ದಿನ ಇಟ್ಕೊಬೋದು, ಅದು ಕೊಳ್ತೋದಂಗೆ ಆಗಲ್ಲ. ಆ ಥರ ಪೇಪರ್ ಹಾಕಿಲ್ಲ ಅಂದರೆ ಒಂದು 2-3 ದಿವಸಕ್ಕೆ ತುಂಬ ಕೋಲ್ಡ್ ಆದಾಗ ಅದು ಕೊಳ್ತೋದಂಗೆ ಮೆತ್ತಗಾಗ್ಬಿಡುತ್ತೆ ತರಕಾರಿ ಎಲ್ಲ. ಸೊ ಅದಕ್ಕೆ ಟಿಶ್ಯೂ ಪೇಪರ್ ಹಾಕಿ ಇಟ್ಕೊತೀನಿ. ಅದ್ರ ಜೊತೆಗೆ ಉಪ್ಪಿನಕಾಯಿ ಇಟ್ಕೊಂಡಿದ್ದೀನಿ. 2-3 ಥರ ಇತ್ತು, ಎಲ್ಲ ಖಾಲಿ ಆಯ್ತು. ಇವಾಗ ಒಂದೇ ಒಂದಿರೋದು. ಇಲ್ಲಿ ಅರ್ಜೆಂಟಿಗೆ ಬೇಕಾಗಿರುವಂಥದ್ದು ಅಡುಗೆಗೆ ಬೇಗ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು ಇದಿಷ್ಟಕ್ಕೂ 4 ಬಾಕ್ಸ್ ಕರೆಕ್ಟಾಗಿ ಇಟ್ಕೊಬಿಟ್ಟಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ನಿಂಬೆ ಮತ್ತು ಇಲ್ಲಿ ಸುಣ್ಣದ್ದು ಡಬ್ಬಿ ಎಲ್ಲ ಅಡಿಕೆ ಹಾಕೊಳ್ಳೋದಕ್ಕೆ ಅಂತ. ಮತ್ತು ಇಲ್ಲಿ ನಿಂಬೆಹಣ್ಣು ಕಟ್ ಮಾಡಿಟ್ಟಿದ್ರೆ ಅದು ಪೀಸಸ್ಗಳು ಎಕ್ಸ್ಟ್ರಾ ಏನಾದ್ರು ಪೀಸ್ ಉಳ್ಕೊಂಡು ಕಟ್ ಮಾಡಿ ಇಟ್ಕೊಂಡ್ರೆ ಬಾಕ್ಸಲ್ಲಿ ಇಟ್ಕೊತೀನಿ, ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಅದ್ರ ಜೊತೆಗೆ ಇಲ್ಲಿ ನಿಂಬೆಹಣ್ಣು ನಾನು ಹಿಂಡಿಟ್ಟಿರ್ತೀನಲ್ವಾ, ಆ ಸಿಪ್ಪೆನ ಬಿಸಾಕಲ್ಲ. ಈ ಥರ ಒಂದು ಬೌಲಲ್ಲಿ ಹಾಕಿಟ್ಕೊಂಡ್ರೆ ನಮ್ಮ ಫ್ರಿಡ್ಜು ಸ್ಮೆಲ್ ಬರಲ್ಲ. ಸೊ ಇವಾಗ ನಾವು ಎಷ್ಟೊಂದ್ಸಲಿ ಸಾಂಬಾರು ಎಲ್ಲ ಇಟ್ಟಿರ್ತೀವಿ. ಸೊ ಫ್ರಿಡ್ಜು ಸ್ವಲ್ಪ ದಿನ ಆದಮೇಲೆ ಸ್ಮೆಲ್ ಥರ ಅನಿಸ್ತಾ ಇರುತ್ತೆ. ಸೊ ಈ ಥರ ನಿಂಬೆಹಣ್ಣು ಹಿಂಡಿರುವಂಥದ್ದನ್ನ ಸಿಪ್ಪೆನಲ್ಲಿ ಇಟ್ಟರೆ ಫ್ರಿಡ್ಜು ತುಂಬ ಫ್ರೆಶ್ ಆಗಿರುತ್ತೆ, ಸ್ಮೆಲ್ಲೆಲ್ಲ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ನೇಲ್ ಪಾಲಿಶ್ ಇಟ್ಕೊಂಡಿದ್ದೀನಿ, ಗಟ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದೊಂದು. ಮತ್ತು ನಾನು ನಿಮಗೆ ಇಲ್ಲೊಂದು ಸ್ಟೋರೇಜ್ ಟಿಪ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ನೀವು ಯಾವ್ದಾದ್ರು ಸೊಪ್ಪನ್ನು ಸ್ಟೋರ್ ಮಾಡಬೇಕು ಅಂದಾಗ ಒಂದು ಟಿಶ್ಯೂ ಪೇಪರ್ನ ಹಾಕಿ ಅದ್ರ ಮೇಲೆ ಸೊಪ್ಪನ್ನು ಹಾಕಿ, ಅವಾಗ ಎಷ್ಟೇ ಕೋಲ್ಡ್ ಇದ್ರೂ ಸೊಪ್ಪು ಕೊಳ್ತೋಗಲ್ಲ, ತುಂಬ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀರು ಜಾಸ್ತಿ ಆಗಿ ಸೊಪ್ಪು ಬಾಕ್ಸ್ ಅಥವಾ ಕವರಲ್ಲಿ ಏನರಲ್ಲೇ ಇಟ್ಟರು ಕೊಳ್ತೋಗೋಕ್ಕೆ ಶುರು ಆಗುತ್ತೆ. ಸೊ ನೀವು ಅಕಸ್ಮಾತ್ ಬಾಕ್ಸ್ ಇಲ್ಲ ಕವರಲ್ಲಿ ಸ್ಟೋರೇಜ್ ಮಾಡ್ತೀನಿ ಅಂದರೂ ಕೂಡ ಕವರ್ ಒಳಗಡೆ ಫಸ್ಟು ಒಂದು ಟಿಶ್ಯೂ ಪೇಪರ್ನ ಹಾಕಿ ಸೊಪ್ಪನ್ನು ಹಾಕಿ ಇಡಿ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದ್ರ ಮೇಲೆ ಕೂಡ ಒಂದು ಟಿಶ್ಯೂ ಪೇಪರ್ ಹಾಕಿದ್ರೆ ಇನ್ನೂ ಒಳ್ಳೆಯದು, ಇನ್ನೂ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಮತ್ತು ಇಲ್ಲಿ ಎಗ್ಗಿಟ್ರೆ ಎಗ್ಗೆಲ್ಲ ಇಡೋದಕ್ಕೆ ಅಂತ ಸ್ಪೇಸ್ ಕೊಟ್ಟಿದ್ರೆ, ಈಗ ಸದ್ಯಕ್ಕೆ ಎಗ್ಗಿಲ್ಲ, ಸೊ ಅದಕ್ಕೆ ಖಾಲಿ ಇದೆ. ಇಲ್ಲಿ ಅರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೆ ಅಂತ ಹೇಳಿದ್ಮೇಲೆ ಇವಾಗ ಸಡನ್ನಾಗಿ ಒಗ್ಗರಣೆಗೆ ಅಥವಾ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಏನಾದರೂ ಬೇಕು ಅಂದಾಗ ಹಸಿಮೆಣ್ಸಿಕಾಯಿ ಎಲ್ಲ ತೊಗೊಳಕ್ಕೆ ಇಲ್ಲೂ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇದರಲ್ಲೂ ನಾನು ಒಂದು
ಟಿಶ್ಯೂ ಪೇಪರ್ನ ಹಾಕಿಟ್ಟಿದ್ದೀನಿ. ಏನಕ್ಕೆಂದರೆ ನೀರೇನಾದರೂ ಜಾಸ್ತಿ ಆದರೆ ಸೊಪ್ಪಲ್ಲಿ, ಮೆಣಸಿನ್ಕಾಯಲ್ಲಾಗಿರ್ಬೋದು, ಕರ್ಬೇವಿನ ಸೊಪ್ಪಲ್ಲಾಗಿರ್ಬೋದು, ಸೊ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಚೆನ್ನಾಗಿರುತ್ತೆ, ಬೇಗ ಹಣ್ಣಾಗಲ್ಲ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ನೋಡಿ ನಿಂಬೆಹಣ್ಣು ಇಟ್ಟಿದ್ದೀನಿ. ನಿಂಬೆಹಣ್ಣದಕ್ಕೂ ಕೂಡ ಅಷ್ಟೇ ನಾನು ಕೆಳಗಡೆ ಟಿಶ್ಯೂ ಪೇಪರ್ನ ಹಾಕಿಟ್ಟಿದ್ದೀನಿ. ನಿಂಬೆಹಣ್ಣು ತುಂಬ ಫ್ರೆಶ್ ಆಗಿರುತ್ತೆ, ಡ್ರೈ ಆಗಲ್ಲ. ನೀವು ಹಾಗೆ ಇಟ್ಟು ನೋಡಿ, ಅದು ಒಂಥರ ಒಣಗಿದ ಥರ ಎಲ್ಲ ಆಗಿಬಿಡುತ್ತೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿರುತ್ತೆ, ತುಂಬ ದಿನಾನೂ ಇಟ್ಕೊಬೋದು. ಸೊ ಅದಕ್ಕೆ ನಿಂಬೆಹಣ್ಣು ಇಡುವಾಗ್ಲೂ ಅಷ್ಟೇ ಕೆಳಗಡೆ ಒಂದು ಟಿಶ್ಯೂ ಪೇಪರ್ನ ಹಾಕಿಡಿ. ಅಲ್ಲಿ ನೀರು ಅಲ್ಲೇ ಸ್ಟೋರ್ ಆಗಿರುತ್ತಲ್ವ, ಸೊ ಅದು ಫ್ರೆಶ್ ಆಗು ಕೂಡ ಇರುತ್ತೆ, ಮತ್ತು ಜಾಸ್ತಿ ನೀರು ಕೂಡ ಉಳ್ಕೊಳ್ಳಲ್ಲ ನಿಂಬೆಹಣ್ಣು ಮೇಲೆ, ನಿಂಬೆಹಣ್ಣು ಕೊಳ್ತು ಹೋಗಲ್ಲ. ಸೊ ಇದಿಷ್ಟೇ. ಆದಷ್ಟು ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋದನ್ನ ಕಮ್ಮಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಇತ್ತೀಚೆಗೆ. ಏನು ಮಾಡೋದು, ಸ್ವಲ್ಪ ಯೂಸ್ ಮಾಡ್ತಾನೇ ಇದ್ದೀವಿ. ಈಗ ನಮ್ಮ ಅಮ್ಮನ ಮನೆಯಲ್ಲಿ, ಅತ್ತೆ ಮನೆಯಲ್ಲಿ ಎಲ್ಲರೂ ನಾವು ಯೂಸ್ ಫ್ರಿಡ್ಜಲ್ಲಿ ಕಾಳು ಸ್ಟೋರ್ ಮಾಡ್ತಾರೆ, ನಾನು ಮಾಡ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಜಸ್ಟ್ ಏನು ಇಟ್ಕೊಬೇಕೋ ತರಕಾರಿ, ಸೊಪ್ಪು ಅದೆಲ್ಲ ಬೇಗ ಹಾಳಾಗ್ಬಿಡುತ್ತೆ, ಎಲ್ಲ ಟೈಮಲ್ಲೂ ಹೋಗಿ ತರೋದಕ್ಕಾಗಲ್ಲ. ಸೊ ಅದನ್ನ ಮಾತ್ರ ಸ್ಟೋರ್ ಮಾಡ್ಕೊಬೇಕು. ಮತ್ತು ಕೆನೆ ಅಂತೂ ಇಡಲೇಬೇಕು. ಹಾಲು ಆಲ್ಮೋಸ್ಟ್ ನಾನು ಬೆಳಗ್ಗೆಯಿಂದ ಸಂಜೆವರೆಗೆ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಸಮ್ಟೈಮ್ಸ್ ಜಾಸ್ತಿ ಇದ್ದಾಗ ಮಾತ್ರ ಇಡ್ತೀನಿ ಅಷ್ಟೇ. ಸೊ ಅದಕ್ಕೆ ಆದಷ್ಟು ಕಮ್ಮಿ ಮಾಡೋಣ. ಫ್ರಿಡ್ಜು ಯಾವುದಕ್ಕೆ ತುಂಬ ಅವಶ್ಯಕತೆ ಇದೆ ಅದಕ್ಕೆ ಯೂಸ್ ಮಾಡೋಣ ಅಂತ ಯೂಸ್ ಮಾಡಿದ್ದೀನಿ. ಇದಿಷ್ಟೇ ನಂದು ಫ್ರಿಡ್ಜ್ದು ಆರ್ಗನೈಸೇಷನ್. ಸೊಪ್ಪು ತರಕಾರಿಗೆ ಜಾಸ್ತಿ ಯೂಸ್ ಮಾಡೋದು. ಸೊ ಹೇಗೆ ಅನ್ನಿಸ್ತು ನಿಮಗೆ ನನ್ನ ಫ್ರಿಡ್ಜ್ದು ಆರ್ಗನೈಸೇಷನ್? ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡ್ಕೊಂಡು ನೋಡಿದ್ರೆ ನಾನು ತುಂಬ ಆದಷ್ಟು ಕಡಿಮೆ ಯೂಸ್ ಮಾಡ್ತೀನಿ. ನಿಮ್ಗೆ ಏನು ಅನ್ಸುತ್ತೆ? ಫ್ರಿಡ್ಜ್ನ ಜಾಸ್ತಿ ಯೂಸ್ ಮಾಡಬೇಕು ಅನ್ಸುತ್ತಾ, ಕಡಿಮೆ ಯೂಸ್ ಮಾಡಬೇಕು ಅನ್ಸುತ್ತಾ? ನನಗಂತೂ ಇತ್ತೀಚೆಗೆ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಬೇಕು, ಆದಷ್ಟು ಫ್ರೆಶ್ ಆಗಿ ತರಕಾರಿ, ಸೊಪ್ಪು ಎಲ್ಲ ಯೂಸ್ ಮಾಡಬೇಕು ಅಂತ ಹೇಳಿ ನಾನು ಈ ಥರ ಕಡಿಮೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.